The title of the story, A Farmer and His Sons. Once there was a farmer. ಒಮ್ಮೆ ಒಬ್ಬ ರೈತ ಇದ್ದ. He lived in a village. ಆ ರೈತ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. He had 3 sons. ಆ ರೈತನಿಗೆ 3 ಮಕ್ಕಳು. Who always quarreled with one another. ಅವರು ಯಾವಾಗಲೂ ಪರಸ್ಪರ ಜಗಳ ಮಾಡಿಕೊಂಡು ಇರುತ್ತಿದ್ದರು. The farmer got very sick. ಆ ರೈತ ಅನಾರೋಗ್ಯ ಪೀಡಿತನಾಗಿದ್ದನು. He was very upset because of his son's attitude. ಆತನ ಮಕ್ಕಳ ವರ್ತನೆಯಿಂದ ಆ ರೈತ ಬಹಳ ಬೇಸತ್ತು ಹೋಗಿದ್ದ. One day the farmer brought a bundle of sticks. ಒಂದು ದಿನ ಆ ರೈತ ತನ್ನ ಮಕ್ಕಳಿಗೆ ಕೋಲುಗಳ ಕಟ್ಟನ್ನು ಕೊಟ್ಟ. He asked them to break it. ಇವುಗಳನ್ನು ಮುರಿಯಿರಿ ಎಂದು ಹೇಳಿದ. They tried their best but could not do so. ಅವರು ಬಹಳ ಪ್ರಯತ್ನಿಸಿದರು, ಆದರೆ ಫಲಿಸಲಿಲ್ಲ. Then the farmer united the bundle. ನಂತರ ರೈತ ಅವುಗಳನ್ನು ಬೇರೆಯಾಗಿಸಿ ಕೊಟ್ಟ. He told them to break the sticks. ಆ ಕಟ್ಟಿಗೆಗಳನ್ನು ಮುರಿಯಿರಿ ಎಂದು ಹೇಳಿದ. They broke them easily. ಆ ಕೋಲುಗಳನ್ನು ಅವರು ಮುರಿದರು, ಸುಲಭವಾಗಿ ಮುರಿದರು. The farmer said, United we stand, divided we fall. ಒಗ್ಗೂಡಿದರೆ ನಾವು ಬಾಳಬಹುದು, ಭಾಗವಾದರೆ ನಾವು ಬೀಳಬಹುದು ಎಂದು. His sons learnt a lesson and began to live in peace. ಆತನ ಮಕ್ಕಳು ಆ ಕಥೆಯ ನೀತಿಯನ್ನು ಕೇಳಿ ಸಂತೋಷದಿಂದ ಶಾಂತಿಯಿಂದ ಬದುಕಲು ಪ್ರಾರಂಭಿಸಿತು. Moral of the story, unity is. ಒಗ್ಗಟ್ಟಿನಲ್ಲಿ ಬಲವಿದೆ.